ಮಾಡ್ಬೇಡ ಬಿಜು. ಏ ಯಾಕ ಸಿಂಬಾ ಹಂಗ್ಯಾಕ್ ನೋಡಾತಿ? ಶಿಂಬು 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 ಬಿಡಲ್ಲ ಯಾಕೆ ಮೋದಿಗೆ ಯಾಕೆ ಮಾಡ್ತಿ? ಅಜ್ಜಿ ಇಲ್ಲ ನೋಡು ಹಂಗ ಮಾಡತ್ತೇನ? ಹಾ ಕೈ ತಕೋ ನೀನು ಆಮೇಲೆ ಮಲ ಮಾಡ್ತದೆ. ಓ ರ್ಯಾಬಿಟ್ ಮಾಡ್ತಾವ. ಓಕೆ ಅಪ್ಪ ಕೊಂಡ ಅಡ್ಯಾಡೋದು ಸೆಲ್ಫಿ ಸಿಕ್ ಹಾ ಮಾಡ್ಕೊಡು. ಮಾಡ್ತೀನಿ ನೀನು. ನಾನು ತಲೆ ಅದ್ರಲ್ಲಿ ಏನೇನು ಹೇಳ್ತಿ ಹೇಳ? ಶುಭಾಶಯಗಳು. ಆಮೇಲೆ ಪಿಜನು ಹಾಗೆ ಈ ರಾಬಿಟ್ಟು ಫ್ರೆಂಡ್ ಅದು ತೋತಿರ್ತಾರೆ. ಲೈಟಿಂಗ್ ಆಗ್ಬೇಕು ಭಾಳ ಚಂದ ಬರ್ತಾವ. ಒಂದು ಸಣ್ಣ ಸಣ್ಣ ಲೈಟ್ ನೀರಡ್ಸಿ ಆಗೈತಿ ನೋಡ ಇದು ಮೂಲಕ. ಹೋಗಿ ಮುಂದೆ ಹೋಗಿ ಬರ್ಡ್ಸ್ ಕೈಯಾಗ ಇಡ್ತಾನೆ ನೋಡಿ ವಿಜಯ್. ಕಚ್ಚತಾವ ಕಚ್ಚತಾವ ಕಚ್ತಾವ? ಯಾವಾಗ ಕಚ್ಚಿದವು? ಇಲ್ಲ ದಿನ ನೀನೇ ಹಿಡ್ಕೋತಿಲ್ಲ ವಿಜಯ್. ಸೊ ವಿಜಯ್ನು ಬರ್ಡ್ಸ್ ಅನ್ನ ಕೈಯಲ್ಲಿ ಹಿಡ್ಕೊಂಡಿದ್ದಾನೆ ನೋಡಿ. ಹಾ ಓಕೆ ಓಕೆ. ಅಯ್ಯೋ ಹೌದಲ್ಲ. ಓ ನಿಜ ಗಾಯ್ಸ್, ಹೇಳಿದ್ದು ವಿಜಯ್ ನಿಜ. ಇಲ್ಲಿ ನೋಡಿ ಸಿಂಬನನ್ನ ಧಾನು ಅವರು ಕರ್ಕೊಂಡು ಆಟವನ್ನು ಆಡ್ತಾ ಇದ್ದಾರೆ. ಸೊ ಸಿಂಬಾ ಕೂಡ ನೋಡಿ ಅವನಿಗೇನೋ ಬೇಕಾಗಿದೆ ಅಂತ ಅನ್ಸುತ್ತೆ. ಏ ವಿಜು ಇದಕ್ಕೆ ತೆಲಿಗೆ ಏನೋ ಆಗೈತಲ್ಲೋ. ಇಲ್ಲಿ ನೋಡಿ ಈ ಕಡೆ ಎಲ್ಲ ಕೂದಲು ಹೋಗ್ಯಾವು. ಅಷ್ಟೇ ಹಂಗ ವಿಜು ಬಿಡಪ್ಪಾಜಿ ಬಿಡು. ಕರೆಕ್ಟರ್ ಐತಿಲ್ಪ, ಕರೆಕ್ಟರ್ ಐತಿಲ್ಲ. ಸೊ ಇಲ್ಲಿ ನೋಡಿ ನಮ್ಮ ಪ್ರಾಚಿ ಕುತ್ಕೊಂಡು. ಓಕೆ ಓಕೆ ಹತ್ತಕ್ಕೆ